ಬೆಳಗಾವಿ ಕೊಲ್ಹಾಪುರ್ ಸಾಂಗ್ಲಿ ಜಿಲ್ಲೆಗಳಲ್ಲಿ ಕಳೆದ 5 ದಿನಗಳಿಂದ ಸುರಿಯುತ್ತಿದ್ದ ಧಾರಾಕಾರ ಮಳೆ ಶುಕ್ರವಾರ ರಾತ್ರಿಯಿಂದ ನಿಂತಿದ್ದರೂ ಪ್ರವಾಹ ಮಾತ್ರ ಕಡಿಮೆ ಆಗುತ್ತಿಲ್ಲ ಮಹಾರಾಷ್ಟ್ರದ ವಿವಿಧ ಜಲಾಶಯಗಳಿಂದ ನೀರು ಬರುತ್ತಿರುವುದರಿಂದ ಕೃಷ್ಣಾ ದೂದ್ಗಂಗಾ ವೇದಗಂಗಾ ನದಿಗಳ ಪ್ರವಾಹ ಹೆಚ್ಚಾಗುತ್ತಲಿದ್ದು ಬೆಡಕಿಹಾಳ್ ಬೋರ್ಗಾಂವ್ ಮಲ್ಲಿಕವಾಡ್ ದತ್ತವಾಡ್ ಸೇತುವೆ ಜಲಾವೃತಗೊಂಡಿವೆ ಇದು ಅಲ್ಲದೆ ವೇದಗಂಗಾ ನದಿಯ ಭೋಜ್ ಕುನ್ನರ್ಗಿ ಸಿದ್ನಾಳ್ ಅಕ್ಕೋಳ್ ಭೋಜ್ವಾಡಿ ಕುನ್ನೂರ್ ಬ್ರಿಡ್ಜ್ ಕಂ ಬ್ಯಾರೇಜ್ ಗಳು ಜಲಾವೃತಗೊಂಡಿವೆ ಪರಿಣಾಮ ನಿಪ್ಪಾಣಿ ತಾಲೂಕಿನ नदी तीरद 20 ಕ್ಕೂ ಅಧಿಕ ಗ್ರಾಮಗಳು ಜಲಾವೃತಗೊಂಡಿದ್ದು ನೆರೆ ಸಂತ್ರಸ್ತರಿಗೆ ಗಂಜಿ ಕೇಂದ್ರಗಳನ್ನು ಪ್ರಾರಂಭಿಸಲಾಗಿದೆ 800 ಕ್ಕೂ ಅಧಿಕ ಜನರು ಆಶ್ರಯ ಪಡೆದಿದ್ದಾರೆ ಚಿಕ್ಕೋಡಿ ತಾಲೂಕಿನ ಜನವಾಡ ಗ್ರಾಮದಲ್ಲಿನ 90 ಮತ್ತು ಕುನ್ನೂರು ಗ್ರಾಮದಲ್ಲಿನ 52 ಕುಟುಂಬಗಳನ್ನು ಸ್ಥಳಾಂತರಿಸಲಾಗಿದ್ದು 800 ಕ್ಕೂ ಅಧಿಕ ಎಕರೆ ಪ್ರದೇಶದಲ್ಲಿನ ಕಬ್ಬು ಸೋಯಾ ಅವರೆ ಬೆಳೆ ನೀರಿನಲ್ಲಿ ನಿಂತಿದೆ ಯಾವತ್ತೂ ಕರ್ನಾಟಕದ ಗಡಿ ಭಾಗದ ಜನರು ದಿನನಿತ್ಯ ವ್ಯಾಪಾರ ವಹಿವಾಟು ಕೆಲಸಕ್ಕಾಗಿ ನಿರಂತರ ಸಂಪರ್ಕ ಹೊಂದಿದ್ದ ಇಂಚಲ್ ಕರಂಜಿಯಂತೂ ಪ್ರವಾಹಕ್ಕೆ ನಲುಗಿ ಹೋಗಿದೆ ಇದುವರೆಗೆ ನಗರದ 8377 ಜನರನ್ನು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಲಾಗಿದ್ದು ನಗರದ ನದಿ ವೇಸ್ನಾಕ ಗಾವ್ಭಾಗ್ ಶೇರ್ಕೆಮಳ ತನಂಗೆಮಳ ಪರಿಸರದಲ್ಲಿಯೇ ಜನವಸತಿ ಪ್ರದೇಶಕ್ಕೆ ಪ್ರವಾಹದ ನೀರು ನುಗ್ಗಿದ್ದರಿಂದ ನಗರಪಾಲಿಕೆ ಹಾಗೂ ಎನ್ಡಿಆರ್ಎಫ್ ತಂಡದಿಂದ ರಕ್ಷಣಾ ಕಾರ್ಯಾಚರಣೆ ನಡೆದಿದೆ ರವಿವಾರ ಪಂಚಗಂಗಾ ನದಿ ನೀರಿನ ಮಟ್ಟ 78 ಅಡಿಗಳಿಗೆ ತಲುಪಿ ಅಪಾಯದ ಮಟ್ಟ ಮೀರಿ ದಾಟಿದ್ದರಿಂದ ಪ್ರವಾಹ ಸ್ಥಿತಿ ಗಂಭೀರವಾಗುತ್ತಿದ್ದು ಪ್ರವಾಹಕ್ಕೆ ಸಿಲುಕಿದ ಸಂತ್ರಸ್ತರಿಗೆ 8 ಸ್ಥಳಗಳಲ್ಲಿ ಸ್ಥಳಾಂತರಿಸಲಾಗಿದ್ದು ಬೋರ್ಗಾಂವ್ ಇಂಚಲ್ಕರಂಜಿ ರಸ್ತೆ ಸಂಚಾರ ಸ್ಥಗಿತಗೊಂಡಿದೆ ಎಂಬಿ ಚಿಂಚನೆ ಸತ್ಯಂ ನ್ಯೂಸ್ ಸದಲ್ಕ ವೀಕ್ಷಕರೇ ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ YouTube ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ